ಅಗಸ್ತ್ಯ, ಮಾಂಗಲ್ಯಕ್ಕೆ ಪೂಜೆ ಮಾಡಪ್ಪ. ಮಾಂಗಲ್ಯ ಮಹಾಲಕ್ಷ್ಮಿ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಪುಷ್ಪಂ ಸಮರ್ಪಯಾಮಿ ಧೂಪಂ ಸಮರ್ಪಯಾಮಿ ದಶಾಂಗಂ ವಕ್ರಂ ಧೂಪಂ ಸುಗಂಧಿಂ ಚ ಮನೋಹರಂ ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಓಂ ಭೂಃ ಮಾಂಗಲ್ಯ ಮಹಾಲಕ್ಷ್ಮಿ ಮಾವಾಹಯಾಮಿ. ಓಂ ಭೂಃ ಭುವಃ ಮಾಂಗಲ್ಯ ಮಹಾಲಕ್ಷ್ಮಿ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಪುಷ್ಪಂ ಸಮರ್ಪಯಾಮಿ ಧೂಪಂ ಸಮರ್ಪಯಾಮಿ ದಶಾಂಗಂ ವಕ್ರಂ ಧೂಪಂ ಸುಗಂಧಿಂ ಚ ಮನೋಹರಂ ಕಪಿಲಾಂತೃತ ಸಂಯುಕ್ತಂ ಧೂಪೋಯಂ ಪ್ರತಿಷ್ಠಿತಃ. ಕನಸುಗಳ ಬೆನ್ನೇರಿ ಮನಸ್ಸುಗಳ ಅಂಬಾರಿ ಹೊರಟಿಹುದು ಯಾವ ಕಡೆಯಾನ. ಓ ತಲುಪುವುದೇ ತನ್ನ ಗುರಿ, ತಿಳಿಯುವುದೇ ತಪ್ಪು ಸರಿ, ಹೊಮ್ಮುವುದೇ ಶ್ರುತಿ ಸೇರಿ ಗಾನ. ಬಣ್ಣಿಸಲು ಬರಲು ಮೂಲವದು ಸಿಗಲು ಓದಬೇಕು ತಲಗಾಮಿ, ಓದಬೇಕು ತಲಗಾಮಿ. ಎಳೆಯೋ ಪ್ರೇಮಿ ಇರುವರೆಗೂ ಭೂಮಿ ನಾದಿ ಚರಾಮಿ, ನಾದಿ ಚರಾಮಿ. ಚಕ್ಲಿ, ಅಣ್ಣ, ಶ್ರವಣ, ಚಿಕ್ಕಮ್ಮ, ಚಿಕ್ಕಪ್ಪ, ನಿಮ್ಮ ಆಶೀರ್ವಾದ ಇಲ್ಲದೆ ಆಗಿರೋ ಮದ್ವೆ ಅಪೂರ್ಣನೇ. ಪಾಪ ಭಕ್ತಿ ಅಕ್ಕ. ಬನಶಂಕರಮ್ಮನ್ ಮಾತು ಉಳಿಸ್ಕೊಳ್ಳೋದಿಕ್ಕೆ ಭಕ್ತಿ ಅಕ್ಕ ಈ ಮಟ್ಟಕ್ಕೆ ಹೋಗ್ತಾಳೆ ಅಂತ ನಾನ್ ಅಂದ್ಕೊಂಡಿರ್ಲಿಲ್ಲ. ಬನ್ನಿ ಬನ್ನಿ ಬನ್ನಿ. ಅಗಸ್ತ್ಯ, ನೀನು ಇಲ್ಲಿ ಕೂತ್ಕೋ ಬಾ. ಅದಕ್ಕೆಮ್ಮ ನೀಲ್ಕಂಠ ಶಾಸ್ತ್ರಿಗಳೇ, ನಿಮ್ಮ ಮಗಳನ್ನ ಗಂಡನಿಗೆ ಒಪ್ಪಿಸಿ ಅವಳ ಕನ್ಯಾದಾನ ಮಾಡಿಕೊಡ್ಬೇಕು. ರೀ, ಏನೇ ಆದ್ರೂ ಅವಳು ನಮ್ಮ ಮಗಳೇ ಅಲ್ವೇನ್ರಿ? ನನ್ನ ಮಗಳು ಭಕ್ತಿ ಇಂತ ಅಪರಾಧ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ರಾಜಿ. ಯಾವಾಗ ಅವಳು ನನ್ನ ಮಾತು ಮುರಿದು ಆ ನಾಸ್ತಿಕನ ಮದುವೆ ಆಗೋಕೆ ಒಪ್ಕೊಂಡ್ಲು, ಆ ಕ್ಷಣನೇ ನನ್ನ ಮಗಳು ನನ್ನ ಪಾಲಿಗೆ ಸತ್ತೋದ್ಲು.
ನೀಲಕಂಠ, ನಿನ್ನ ಅಣ್ಣನ ಕರ್ತವ್ಯ ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಿನ್ ಮೇಲಿದೆ ಕಣೋ. ಆ ಕಾರಣಕ್ಕೋಸ್ಕರನಾದ್ರೂ ನನ್ನ ಮಗಳಿಗೆ ಕನ್ಯಾದಾನ ಮಾಡ್ಕೊಡೋ. ನಾನು ನನ್ನ ಗಂಡ ನನ್ನ ಮಕ್ಕಳ ಮೇಲೆ ಸಾಯೋವರೆಗೂ ನಿನ್ನ ಉಪಕಾರದ ಋಣ ಇರುತ್ತೆ ಕಣೋ. ಋಣ ಅಂತೆಲ್ಲ ಮಾತಾಡಬೇಡಿ ಅದಕ್ಕೆ. ಶಾಸ್ತ್ರಿಗಳೇ, ಬನ್ನಿ. ಶ್ರೀಕಾಂತ, ಶಾಸ್ತ್ರಿಗಳೇ, ಇಷ್ಟು ದಿನ ನಿಮ್ಮ ಮನೆ ಬೆಳಗಿರೋ ಲಕ್ಷ್ಮೀ ಸ್ವರೂಪಿ ಮಗಳು ಇನ್ನು ಮುಂದೆ ನಿಮ್ಮ ಬೀಗರ ಮನೆ ಸೊಸೆಯಾಗಿ ಕರ್ತವ್ಯ ಪಾಲನೆ ಮಾಡೋಕ್ ಹೊರಟಿದ್ದಾಳೆ. ಚಿಕ್ಕಂದಿನಿಂದ ಅವಳ ಆಸೆ ಪಟ್ಟು ಕೇಳ್ತಿದ್ದ ಸಿಹಿ ತಿಂಡಿಗಳು, ಹಬ್ಬಕ್ಕೆ ಹೊಸ ಬಟ್ಟೆ ಪ್ರತಿಯೊಂದನ್ನು ಕೊಡಿಸಿದೀವಿ, ವಿದ್ಯಾಭ್ಯಾಸ ಮಾಡಿಸಿದೀವಿ, ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದೀವಿ. ಆದರೂ ಗಂಡನ ಮನೆ ಅಮ್ಮನ ಮನೆಯಾಗೋಕ್ಕಾಗಲ್ಲ. ಇಲ್ಲಿ ಅವಳಿಗೆ ಸಿಕ್ತಿದ್ದ ಪ್ರೀತಿ ವಾತ್ಸಲ್ಯ ಅಲ್ಲೂ ಕೂಡ ಸಿಗಲಿ. ಅವಳ ತಂದೆ ಸ್ಥಾನದಲ್ಲಿರೋ ನಾನು ಅವಳನ್ನ ನಿಮ್ಮ ಮಡಿಲಿಗೆ ಹಾಕ್ತಿದ್ದೀನಿ. ಅವಳಿಗೆ ಏನೂ ತೊಂದರೆಗಳಾಗದೇ ಇರೋ ಹಾಗೆ ಅವಳನ್ನ ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಿಮ್ಮ ಮಗಳನ್ನ ಅವಳ ಅತ್ತೆ ಮಡ್ಲಲ್ಲಿ ಕೂರಿಸಿ ಅವರಿಗೆ ಕೈ ಮುಗಿದು ಬೇಡ್ಕೊಳ್ಳಿ ಶಾಸ್ತ್ರಿಗಳೇ. ಬಾರಮ್ಮ. ನಿಮ್ಮ ಸುಪುತ್ರಿಗೆ ಇನ್ನು ಮುಂದೆ ಇವನೇ ಸರ್ವಸ್ವ. ನನ್ನ ಮಗಳಿಗೆ ಪ್ರೀತಿ, ಸಂತೋಷ, ಸುಖ ಎಲ್ಲವನ್ನೂ ಕೊಟ್ಟು ನೋಡ್ಕೊಳ್ತೀಯ ಅನ್ನೋ ನಂಬಿಕೆ ಮೇಲೆ ಅವಳನ್ನ ನಿನಗೊಪ್ಪಿಸ್ತಾ ಇದ್ದೀನಿ. ನಿನ್ನ ಸುಖ ದುಃಖದಲ್ಲಿ ಅವಳದ್ದು ಅರ್ಧ ಪಾಲು ಇದ್ದೇ ಇರುತ್ತೆ. ಹಾಗೆ ಅವಳ ಸುಖ ದುಃಖದಲ್ಲೂ ಅರ್ಧ ಪಾಲು ನಿನ್ನದಾಗಿರ್ಲಿ. ನನಗಿಂತ ಚೆನ್ನಾಗಿ ಅವಳನ್ನು ನೋಡ್ಕೊಳಪ್ಪ ಅಂತ ಬೇಡ್ಕೊಳ್ತಾ ವರನ ಮಡಿಲಿಗೆ ನಿಮ್ಮ ಮಗಳನ್ನ ಒಪ್ಪಿಸಿ.